ನನ್ನ ಮಗಂತ ಅರ್ಥ ಆಯ್ತಾ? ಈ ಹಾಡನ್ನು ಕೇಳಬೇಕು. ಇದು ನನ್ನ ಆರ್ಡರು. ಯಾಕೆ ಆರ್ಡ್ರ್ ಮಾಡ್ತೀನಿ ಗೊತ್ತಾ? ಇದೆಲ್ಲ ಅರ್ಥ ಇದೆ. ಯೋಗರಾಜ್ ಭಟ್ರು ಸುಮ್ಮನೆ ಬರೆದಿಲ್ಲ. ಅರ್ಥ ಆಯ್ತಾ? ಯಾರು ಕೇಳಿ ಬರೀ ನಾನು ಕಿಚ್ಚನ್ನ ಕೇಳಿ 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 ತಲೆ ಕೆಟ್ಟೋಗ್ಬಿಟ್ಟಿದೆ ನಿಮಗೆ. ಹಾಡೋದನ್ನ ಕೇಳಿ ಸಂತೋಷ ಪಡ್ರಿ. ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ. ಮಾಡೋದೆಲ್ಲ ಮಾಡಿ ಬೇಡ ಪರದೇಸಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ. ಊರ ದಿಕ್ಕಿನ ಗಾಳಿ ತಂದಿದೆ ಒಂದು ಕಾಣದ ಕೂಗನ್ನು. ತವರಿಗಿಂತ ಬೆಚ್ಚನೆ ಜಾಗ ಹೇಳು ಎಲ್ಲಿದೆ ನಿಂಗಿನ್ನು. ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ. ಬ್ಯಾಗು ಇಡೀ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಇಡಿ. ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ. ಮಾಡೋದೆಲ್ಲ ಮಾಡಿ ಬೇಡ ಪರದೇಸಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ. ಬರೀ ಹಾಡು ಕೇಳ್ಬಿಟ್ಟು ಮರ್ತು ಬಿಡೋದಲ್ಲ, ಆ ಹಾಡು ಅರ್ಥ ತಿಳ್ಕೊಂಡು ಅದನ್ನು ನೀವು ಜೀವನದಲ್ಲಿ ನಡೆಸ್ಕೊಂಡು ಹೋದ್ರೆ ನಾವೆಲ್ಲ ಪಡ್ತಿರೋ ಶ್ರಮಕ್ಕೆ ಒಂದು ಬೆಲೆ ಸಿಗುತ್ತೆ, ನಮಗೊಂದು ಬೆಲೆ ಇರುತ್ತೆ. ಬ್ಯಾರಲ್ಲೇ ಇದ್ದರು ಇದ್ದು ಸತ್ತಂಗೆ ಊರಲ್ಲೇ ನಿನ್ನ ಉಸಿರಿದೆ. ನಿನ್ನೂರ ನಡುವಿನ ಆಳದ ಮರದಲ್ಲಿ ನೀ ಕೆತ್ತಿ ಬಂದ ಹೆಸರಿದೆ. ಕಿತ್ತೋದ ಕಾಸಿಗೆ ಕಿತ್ತಾಡೋ ಕೀರ್ತಿಗೆ ಹೈವೇಲಿ ಲಾರಿ ಹಿಡಿದು ನೀ ಬಂದೆ. ಪಟ್ಟಣಕ್ಕೆ ಬಂದು ಸಗಣಿಯ ಮ್ಯಾಲಿನ ಸಂಕ್ರಾಂತಿ ಹೂವಿನಂತೆ ನೀನಾದೆ. ಹಬ್ಬಕ್ಕೆ ಹಳೆ ಹುಡುಗಿ ಬರ್ತಾಳೋ, ಮಗನಿಗೆ ನಿನ್ನ ಹೆಸರಿಟ್ಟಾಳೋ. ಈ ಬಾರಿ ಒಳ್ಳೆ ಫಸಲಂತೆ, ಅತ್ತಿಗೆ ತಿರುಗಾ ಬಸಿರಂತೆ. ನಿಮ್ಮವ ಎಲೆಕ್ಷನ್ ಗೆದ್ನಂತೆ, ದೊಡ್ಡಪ್ಪ ಸಿಗರೇಟ್ ಬಿಟ್ನಂತೆ. ಅತ್ತೆಯ ಮಗಳು ಓದ್ದಾಳು, ಆಗಾಗ ನಿನ್ನ ನಂಬರ್ ಕೇಳ್ತಾಳು. ನಿನ್ಗೂ ಡಿಮ್ಯಾಂಡ್ ಇದೆ ಮಗನೇ, ವಾಪಸ್ಸು ಹೊಂಟೋಗೋ ಶಿವನೇ. ಬ್ಯಾಗು ಇಡೀ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಇಡಿ. ದುಡ್ಡಲ್ಲ ಕಣ ಮುಖ್ಯ, ಲವ್ ತಂದೆ ತಾಯಿ ಕಣ. ತಂದೆ ತಾಯಿನ ಬಿಟ್ಟು ಊರು ಬರ್ತೀರಾ? ಈ ಊರಲ್ಲಿ ನೀವು ಅಡ್ಜಸ್ಟ್ ಆಗ್ತೀರಾ? ಆಗುತ್ತಾ? ಹಳ್ಳಿಯಿಂದ ಡೆಲ್ಲಿಗೆ, ಡೆಲ್ಲಿಯಿಂದ ಹಳ್ಳಿಗೆ, ಇದೇನು ಜೀವನ ಅನ್ಕೊಂಡಿದ್ದೀರಾ? ಎಷ್ಟೋ ಜನ ದುಡ್ಡುಗಳಿಗೋಸ್ಕರ ಊರು ಬಿಟ್ಟು ಊರು ಹೋಗ್ತಾರೆ, ಅವರ ಹಾಸ್ಟೆಲ್ಗೆ, ಮತ್ತೆ ಅದೇ ಊರಿಗೆ ಬರ್ತಾರೆ, ತಂದೆ ತಾಯಿಯಿಂದ ವಾಪಸ್ ಬರ್ತಾರೆ. ತಂದೆ ತಾಯಿ ನೀವು ದುಡ್ಡು ಕೊಟ್ಟರೆ ಸಾಲದು, ಅವ್ರ ಪ್ರೀತಿದು ಕೊಡಬೇಕು. ಅವ್ರನ್ನ ಕರ್ಕೊಂಡು ಹೋಗ್ತೀರಾ ಇನ್ನೊಂದು ಊರಿಗೆ? ಕರ್ಕೊಂಡು ಹೋಗಲ್ಲ. ನಾವು ದುಡ್ಡು ಸಂಪಾದಿಸ್ಬೇಕು, ನಾವು ಸೆಟ್ಲ್ ಆಗಬೇಕು, ಆಮೇಲೆ ಕರ್ಕೊತೀನಿ ಅಂತೀರಾ, ಆಮೇಲೆ ಮದುವೆ ಆಗ್ಬಿಟ್ಟು ಅವ್ರನ್ನ ಮರೆತು ಬಿಡ್ತೀರಾ. ಇದೆಲ್ಲ ಬೇಕಾ? ಹುಟ್ಟಿದ ಊರಲ್ಲಿ ಸಿಗೋ ಸುಖ ಹೊಸ ಊರಲ್ಲಿ ಇರುತ್ತಾ? ತಂದೆ ತಾಯಿನ ಬಿಟ್ಟು ನೀವು ಎಷ್ಟೇ ಕೋಟಿ ಸಂಪಾದಿಸಿದ್ರು ಅದಕ್ಕೆ ಬೆಲೆ ಇರುತ್ತಾ? ಇದ್ದಕ್ಕಿದ್ದಂತೆ ಏನೇನೋ ಅನಿಸಿ ಕಣ್ಣು ತುಂಬಿ ಕೊಳ್ಳೋದ್ಯಾಕೆ? ಅಪ್ಪ ಅಮ್ಮ ಇಬ್ರು ಹತ್ರ ಕುಂತುಕೊಂಡು ಅಳಬೇಡ ಅನ್ನಂಗಾಗೋದ್ಯಾಕೆ? ದಿಕ್ಕು ಕೆಟ್ಟವನು ಕಾಲಿದ್ದು ಹೇಳವ, ಎತ್ಲಾಗೆ ಹೋದರು ಒಂದೇ ನೀನು. ಎಲ್ಲಿಂದ ಬಂದೆಯೋ ಅಲ್ಲೇ ಹುಡ್ಕಾಡು, ತುರ್ಪಿನು ಹಾಕಿಕೊಂಡು ನಿನ್ನೆ ನೀನು. ಚಡ್ಡಿ ದೋಸ್ತಲ್ಲ ನಿನ್ನ ಬೈತಾರೆ, ಪಕ್ಕದ ಮನೆ ಹುಡುಗಿ ಕಾಯ್ತಾಳೆ. ಕಳಿಸಿದ ಮೇಷ್ಟು ಹೋಗ್ಬಿಟ್ರು, ಮುಕ್ತ ಜನ ಮನೆ ಮಾರ್ಬಿಟ್ರು. ತಂಗಿಯ ಗಂಡ ಲಾಸ ಆಗೋದ, ಅಣ್ಣನ್ಗೆ ಕಾಲೇ ಮೊನ್ನೆಯಿಂದ. ಅಪ್ಪನ್ಗೆ ಉಸಿರೇ ಸಾಕಾಗಿದೆ, ಅವನ್ಗೆ ನೆನಪೇ ನಿಂತೋಗಿದೆ. ಕಂಡೀಷನ್ ಹಿಂಗಿದೆ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ. ಬ್ಯಾಗು ಇಡೀ ಸೀದಾ ನಡಿ, ಕಣ್ಣೊರೆಸಿ ಬಸ್ಸು ಇಡಿ. ಬ್ಯಾಗು ಇಡೀ ಸೀದಾ ನಡಿ,
ಕಣ್ಣೊರೆಸಿ ಬಸ್ಸು ಹಿಡಿ. ನಮ್ಮ ಇಡೀ ಟೀಮ್ಗೆ ನೀವು ಬೆಸ್ಟ್ ಆಫ್ ಲಕ್ ಹೇಳಲೇಬೇಕು. ಪರಪಂಚ ಟೀಮ್ ನಾವು ಗೆಲ್ತೀರಿ. ಇದು ಬರೀ ನಮ್ಮ ರಾಜ್ಯದಲ್ಲ, ಇಡೀ ದೇಶ ವಿದೇಶಕ್ಕೆ ಹೋಗುತ್ತೆ ಸಿನಿಮಾ. ನಾವು ಒಂದು ಹೆಸರು ಮಾಡ್ತೀರಿ, ನಿಮ್ಮ ಪ್ರೀತಿ ಗೆಲ್ತೀರಿ. ನಿಮ್ಮ ಪ್ರೀತಿಗೋಸ್ಕರ ನಾವು ಇನ್ನೂ ಸಿನಿಮಾ ಮಾಡ್ತೀರಿ. ನಿಮ್ಮ ಆಶೀರ್ವಾದ ಹಿಂಗೆ ಅಲ್ಲಿ ಪರಪಂಚ ಪಿಕ್ಚರ್ ನೋಡಲೇಬೇಕು. ನನಗೆ ನಾನು ಭಾಳ ಬೇರೆಯವ್ರಿಗೆ ಯಾರಿಗೂ ಮಾಡಿದೆ. ಯೋಗರಾಜ್ ಭಟ್ರು ನನ್ನ ಆತ್ಮೀಯರು, ಅವ್ರಿಗೋಸ್ಕರ ನಾನು ಮಾಡಿದ್ದು. ಜೋಶಿ ಅವ್ರ ನಿರ್ದೇಶಕರು, ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ನಿರ್ಮಾಪಕರಿಗೂ ಒಳ್ಳೇದಾಗಲಿ ಅಂತ ನಾನು ಮಾಡ್ತಿರೋದು. ಫಸ್ಟು ಬ್ಯಾನರ್ ನಾನು ಆಚೆ ಕಡೆ ಮಾಡ್ತಾ ಇರೋದು ಅಂತ ನಾನು ಹೇಳ್ಕೊತಾ ಇದ್ದೀನಿ. ಸೊ ಯೋಗರಾಜ್ ಭಟ್ ಅವ್ರನ್ನ ನಾನು ಸಂತೋಷದಿಂದ ಖುಷಿ ಪಡ್ತೀನಿ. ಇಂಥ ಒಳ್ಳೆ ಹಾಡು ಬರೆದಿದ್ದೀರಾ. ನಾನು ಆಡಿದ್ದೀನಿ, ವಾಯ್ಸ್ ಹೆಂಗಿದೆಯೋ ಅದು ನಿಂಬಿಟ್ಟಿದ್ದು. ನೀವು ಹತ್ತಿ ಹಿಡ್ಕೊತೀರೋ ಏನು ಗೊತ್ತಿಲ್ಲ. ಹತ್ತಿ ಹಿಡ್ಕೊಂಡಂಗಿದ್ರೆ ನೀವು ನೋಡಿ ಹಾಡು ಕೇಳಬೇಡಿ. ಅಟ್ಲೀಸ್ಟ್ ಅರ್ಥ ಮಾಡಿಕೊಂಡು ಲಿರಿಕ್ ರೈಟ್ರಿಗಾದರೂ ಒಂದು ಹೆಸರು ಬರಲಿ, ಇಲ್ಲ ವಾಯ್ಸ್ಗೆ ಬರಲಿ. ವಾಯ್ಸು ಲಿರಿಕ್ಗೆ ಬಂದುಬಿಟ್ರೆ ಇಬ್ಬರು ಗೆದ್ದುಬಿಟ್ರಿ. ಯಾವುದಾದ್ರೂ ಒಂದಕ್ಕಾದ್ರೂ ನೀವು ಗೆಲ್ಸ್ತೀರಾ ಅಂದ್ಕೊಂಡಿದ್ದೀನಿ ಅಲ್ವಾ? ಗೆಲ್ಸ್ತೀರ ರೀ. ಇಷ್ಟು ದಿನ ನಾನು ಗೆಲ್ಸ್ಕೊಂಡು ಬಂದಿದ್ದೀರಾ ನೀವು. ಇದು ನನ್ನ ಮಗಂದು ಪರಪಂಚ ಪಿಕ್ಚರ್ ಸೂಪರ್ ಹಿಟ್ ಆಗುತ್ತೆ. ಎಲ್ರಿಗೂ ನಮಸ್ತೆ. ಪರಪಂಚ ಚಿತ್ರದ ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ ಅನ್ನೋ ಒಂದು ಹಾಡು, ಅದನ್ನು ಬರೆದಾಗ ಒಂದು ದೊಡ್ಡ ಸುಖ ಸಿಕ್ಕಿತ್ತು. ಎಷ್ಟೋ ಜನ ಹಳ್ಳಿಯಿಂದ ಬಂದಿರ್ತೀವಿ, ನನ್ನಂಥವರು ಅದರಲ್ಲಿದ್ದಾರೆ. ಬರ್ತೀವಿ ಮತ್ತು ಊರಿಗೆ ಹೋಗೋದಕ್ಕಾಗೋದಿಲ್ಲ, ಅನಿವಾರ್ಯಗಳು. ಇಲ್ಲೇ ಇದ್ದು ಊರನ್ನು ಮರೆಯೋದು ಮತ್ತು ಊರು ನೆನಪಾದಾಗೆಲ್ಲ ಎಮೋಷ್ನಲ್ ಆಗೋದು, ಇಂಥದ್ದು ತುಂಬ ಜನರಿಗೆ ರಿಲೇಟ್ ಆಗುವಂಥ ಒಂದು ಹಾಡು. ಅದನ್ನು ಬರೆದಾಗ ಒಂದು ಸುಖ ಸಿಕ್ಕಿತ್ತು. ಮತ್ತು ಕಂಪೋಸ್ ಮಾಡಿದರು ವೀರ್ ಸಮರ್ಥ, ಆವಾಗೂ ಒಂದು ದೊಡ್ಡ ಸುಖ ಸಿಕ್ಕಿತ್ತು. ಎಷ್ಟೋ ಸತಿ ನಾವು ಭಾಳ ಹುಡುಕ್ತೀವಿ ಈ ಹಾಡು ಚೆನ್ನಾಗಿ ಬರಲಿ, ಹಾಗಾಗಲಿ ಹೀಗಾಗಲಿ ಅಂತ. ಅದೆಲ್ಲ ಕೂಡಿ ಬಂದ ಹಾಡದು. ನನಗೆ ತುಂಬ ಒಂಟಿಯಾಗಿದ್ದಾಗ ಕೇಳಬೇಕು ಅನ್ಸಂಥ, ಪ್ರತಿಯೊಬ್ಬರಿಗೂ ಅನ್ಸಂಥ ಹಾಡದು. ಅದನ್ನು ಹುಚ್ಚ ವೆಂಕಟ್ ಅವರು ಈ ಸಿನಿಮಾಗೋಸ್ಕರ, ಆಮೇಲೆ ಇಡೀ ತಂಡದ ಪ್ರೀತಿ ವಿಶ್ವಾಸಕ್ಕೋಸ್ಕರ ಬಂದು ಹಾಡಿದ್ದಾರೆ. ಅದು ಅವ್ರದ್ದೇ ಒಂದು ಶೈಲಿಯ ಹಾಡುಗಾರಿಕೆ, ಅದು ಅವ್ರದ್ದೇ ಒಂದು ಅಥೆಂಟಿಸಿಟಿ ಇದೆ, ಅವ್ರದ್ದೇ ಒಂದು ಹುಚ್ಚುತನ ಇದೆ. ಆಮೇಲೆ ಹುಚ್ಚರಿಗೆ ಆಗಬಾರ್ದು ಅನ್ನೋದಕ್ಕೆ ಇದೊಂದು ಒಳ್ಳೆಯ ನಿದರ್ಶನ. ಹಾಡನ್ನು ಕೇಳಿ ಆನಂದಿಸಿ ಇಡೀ ತಂಡನ ಹರಸಿ. ಫೈರಿಂಗ್ ಸ್ಟಾರ್ ವೆಂಕಟ್ ಅವರು ಪರಪಂಚಕ್ಕೆ ಹುಟ್ಟಿದವರನ್ನು ಬಿಟ್ಟು ಬಂದ ಮೇಲೆ ಅನ್ನೋ ಸಾಂಗನ್ನು ತಮ್ಮ ಶೈಲಿಯಲ್ಲಿ ಹಾಡಿಕೊಟ್ಟಿದ್ದಾರೆ. ತುಂಬ ರಾನೆಸ್ ಇದೆ, ಎಮೋಷನ್ಸ್ ಇದೆ. ಅವರು ಮನಸ್ಸಿನಿಂದ ಹಾಡಿದ್ದಾರೆ, ತುಂಬ ಚೆನ್ನಾಗಿ ಹಾಡಿದ್ದಾರೆ. ಹುಚ್ಚ ವೆಂಕಟ್ ಅವ್ರಿಗೆ ಧನ್ಯವಾದಗಳು. ಕೇಳಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಥ್ಯಾಂಕ್ ಯು. ಹಾಯ್ ಎವ್ರಿವನ್. ಯೋಗರಾಜ್ ಸರ್ ಬರೆದಂತಹ ಅತ್ಯದ್ಭುತವಾದಂಥ ಹಾಡುಗಳಲ್ಲಿ ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಅನ್ನುವಂಥ ಹಾಡು ನಮ್ಮ ಪರಪಂಚದಲ್ಲಿ ಬರೆದಿದ್ದಾರೆ. ಇದನ್ನು ಹುಚ್ಚ ವೆಂಕಟ್ ಅವರು ಹಾಡಿ ತುಂಬ ಸಂತೋಷ ಆಯಿತು ಅಂತ ಪರ್ಸ್ನಲಿ ಹೇಳಿದ್ದಾರೆ ಆ್ಯಕ್ಚುಲಿ. ಸೊ ಇದು ಕೇಳಿದಂತಹ ಪ್ರತಿಯೊಬ್ಬರೂ ಕೂಡ ಕಣ್ಣಲ್ಲಿ ನೀರು ಹಾಕದೇ ಇರೋದಿಲ್ಲ. ಪ್ಲೀಸ್ ಕೇಳಿ. ಆ್ಯಂಡ್ ಥ್ಯಾಂಕ್ಸ್ ಟು ಎವ್ರಿ ಒನ್, ಥ್ಯಾಂಕ್ಸ್ ಟು ಹುಚ್ಚ ವೆಂಕಟ್ ಆ್ಯಂಡ್ ಥ್ಯಾಂಕ್ಸ್ ಟು ಯೋಗರಾಜ್ ಸರ್. ಇಂತಹ ಅದ್ಭುತವಾದಂಥ ಹಾಡು ಬರೆದಿದ್ದಾರೆ, ಅವರಿಗೆ ನಿಜವಾಗ್ಲೂ ಥ್ಯಾಂಕ್ಸ್ ಅಂತ ಹೇಳ್ಬೋದು. ಇದೊಂದು ಲೈಫ್ ಟೈಮ್ ಸಾಂಗ್. ಥ್ಯಾಂಕ್ ಯು. ವೆಂಕಟ್ ಅವರು ಬಂದು ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.